ಒಂದು ಚಿಕನ್ ಬಿರಿಯಾನಿಗೆ 2 ಲೆಗ್ ಪೀಸ್ನ ನಾವು ಸರ್ವ್ ಮಾಡ್ತೀವಿ. ಕರ್ಡೆಲ್ಲ ಹಾಕಿ ಆ ತಂದೂರು ಮಸಾಲೆ ಎಲ್ಲ ಮಿಕ್ಸ್ ಮಾಡಿದ್ದಾರೆ. ಸೊ ಇಲ್ಲಿ ಬಂದು 1 ಲೆಗ್ ಪೀಸ್ ಹಾಕೊಂಡಿದ್ದೀನಿ, ಇನ್ನೊಂದು ಲೆಗ್ ಪೀಸ್ ಇದೆ, ಅದು ನಮ್ಮ ಕ್ಯಾಮ್ರಾಮ್ಯಾನ್ಗೆ. ಕಂಪ್ಲೀಟ್ ಡಿಫ್ರೆಂಟ್ ಟೇಸ್ಟ್ ಇದು. ಬಾಯಿಗೆ ಒಂಚೂರು ಕಚ್ಚಿದ ತಕ್ಷಣ ಫುಲ್ ಲೆಗ್ ಪೀಸ್ ಹಾಗೆ ಬಂದುಬಿಡ್ತಾ ಇದೆ. ಹಾಯ್ ಹಲೋ ಎವ್ರಿವನ್, ನಾನು ನಿಮ್ಮ ಈಟಿಂಗ್ ಪ್ಯಾಂಡಾ ದಟ್ ಈಸ್ ರೋಷನ್ ಪಿಂಡೋ ಮಾತಾಡ್ತಾ ಇದ್ದೀನಿ. ಇವತ್ತಿನ ಎಪಿಸೋಡ್ನಲ್ಲಿ ನಾನು ಬಂದಿದ್ದೀನಿ DBCಗೆ, ಡೆತ್ ಬೈ ಚಾಕ್ಲೇಟ್ಗಲ್ಲ, ದೊನ್ನೆ ಬಿರಿಯಾನಿ ಸೆಂಟರ್ಗೆ. ಇವ್ರದ್ದು ಆ್ಯಕ್ಚುಲಿ 2 ಬ್ರಾಂಚ್ ಇದೆ. ಹಳೇದು ಬಂದು ಶ್ರೀ ಚಾಮುಂಡೇಶ್ವರಿ ದೊನ್ನೆ ಬಿರಿಯಾನಿ ಅಂತ, ಅದು ಬಂದು ಆಲ್ಮೋಸ್ಟ್ 8 to 9 ಇಯರ್ಸ್ ರನ್ ಆಗ್ತಿದೆ. ಇದು ಬಂದು ರೀಸೆಂಟಾಗಿ ಓಪನ್ ಮಾಡಿದ್ದಾರೆ. ಸೊ ಇವಾಗ ಒಳಗಡೆ ಹೋಗಿ ಫುಡ್ ಆರ್ಡರ್ ಮಾಡಿ ಪ್ಲಸ್ ಬೇರೆ ಏನೇನು ಸಿಗುತ್ತೆ ಅಂತ ನೋಡೋಣ, ಬನ್ನಿ. ಓಕೆ, ಈಗ ನಾವು ದೊನ್ನೆ ಬಿರಿಯಾನಿ ಸೆಂಟರ್ದು ಓನರ್ ಜೊತೆ ಇದ್ದೀವಿ. ಸರ್ ನಮಸ್ತೆ. ನಮಸ್ತೆ. ನಿಮ್ಮ ಹೆಸರು? ಚೇತನ್ ಅಂತ ಸರ್. ದೊನ್ನೆ ಬಿರಿಯಾನಿ ಆ್ಯಕ್ಚುಲಿ 2 ಬ್ರಾಂಚ್ ಇದೆ ಅಂತ ಗೊತ್ತಾಯ್ತು. ಎಷ್ಟು ವರ್ಷದಿಂದ ನಡೆಸಿ? ಇಲ್ಲ ಸರ್, 3 ಬ್ರಾಂಚ್ ಇದೆ. ಫಸ್ಟ್ ನಾವು ಒಂದು ಮೊಬೈಲ್ ಕ್ಯಾಂಟೀನ್ ಚಿಕ್ಕದಾಗಿ ಶುರು ಮಾಡಿದ್ವು. ಅಲ್ಲಿ ಒಳ್ಳೆ ಗುಡ್ ರೆಸ್ಪಾನ್ಸ್ ಸಿಕ್ತು ಕಸ್ಟಮರಿಂದ. ಹಾಗಾಗಿ ಅಲ್ಲಿಂದ ಗುಡ್ ರೆಸ್ಪಾನ್ಸ್ ಸಿಕ್ತಿದ್ರಿಂದ ನೆಕ್ಸ್ಟ್ ವಿಜಯನಗರಲ್ಲಿ ಒಂದು ರೆಸ್ಟೋರೆಂಟ್ ಮಾಡ್ದೆ. ಓಕೆ, ಅಲ್ಲಿಂದ ಫಸ್ಟ್ ಟೈಮ್ ರೆಸ್ಟೋರೆಂಟ್ ಓಪನ್ ಮಾಡ್ದೆ. ಓಕೆ, ಅದು ತುಂಬ ವರ್ಷ ರನ್ ಮಾಡ್ದು. ಅಲ್ಲೂ ತುಂಬ ಓವರ್ ಕ್ರೌಡ್ ಆಯ್ತಾ ಇತ್ತು. ಓಕೆ, ಅದು ತುಂಬ ಗುಡ್ ರೆಸ್ಪಾನ್ಸ್ ಸಿಕ್ತು. ನೆಕ್ಸ್ಟ್ ಇನ್ನೊಂದು ಮಾಡೋಣ ಅಂತೇಳಿ ಅದೇ ವಿಜಯನಗರಲ್ಲೇ ಪಕ್ಕ ಇನ್ನೊಂದು ಬ್ರಾಂಚು ದೊನ್ನೆ ಬಿರಿಯಾನಿ ಸೆಂಟರ್ DBC ಅಂತ ಓಪನ್ ಮಾಡಿದ್ವಿ. ಇದು ಫ್ಯಾಮಿಲಿ AC ಮಲ್ಟಿ ಕ್ವಿಸಿನ್ ರೆಸ್ಟೋರೆಂಟ್ ಇದೆ. ಸರ್, ಇದು ದೊನ್ನೆ ಬಿರಿಯಾನಿ ಎಲ್ಲ ಕಡೆ ಸಿಗುತ್ತೆ, ಬಟ್ ನಿಮ್ದೇನು ಸರ್ ಸ್ಪೆಷಾಲಿಟಿ? ಸರ್, ಯೂಶುವಲಿ ದೊನ್ನೆ ಬಿರಿಯಾನಿ ಬೇರೆ ರೆಸಿಪಿ ಇದೆ, ನಮ್ಮದೇ ಬೇರೆ ರೆಸಿಪಿ ಇದೆ. ಓಕೆ, 2 ಲೆಗ್ ಪೀಸ್ ಹಾಕ್ತೀವಿ ನಾವು. ಓಕೆ, ಒಂದು ಬಿರಿಯಾನಿಯಲ್ಲಿ 2 ಲೆಗ್ ಪೀಸ್ ಹಾಕ್ತೀವಿ. ಯಾವುದೇ ರೆಸ್ಟೋರೆಂಟಲ್ಲೂ ಒಂದು ಬಿರಿಯಾನಿಗೆ 2 ಲೆಗ್ ಹಾಕೋದಿಲ್ಲ. ಓಕೆ, ಸೊ ಬಿರಿಯಾನಿ ಲವರ್ಸ್ಗೆ ಅದೊಂಥರ ಡಬಲ್ ಧಮಾಕ್. ಹೌದು, ತುಂಬ ಖುಷಿಯಾಗಿ ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಓಕೆ, ಆ್ಯಂಡ್ ಬಿರಿಯಾನಿ ಬಿಟ್ಟು ಬೇರೆ ಏನೇನು ಸಿಗುತ್ತೆ ಸರ್? ಮಟನ್ ಬಿರಿಯಾನಿ. ಹೌದು, ತುಂಬ ಫೇಮಸ್ ಮಟನ್ ಬಿರಿಯಾನಿ, ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ. ಓಕೆ, ಇನ್ನು ಪ್ರಾನ್ಸ್ ಬಿರಿಯಾನಿ ಇದೆ. ಓಕೆ, ಇನ್ನು ಇಂಡಿಯನ್, ಚೈನೀಸ್, ತಂದೂರಿ, ಕೋಸ್ಟಲ್ ಫುಡ್ ಎಲ್ಲ ಇದೆ. ನೀರ್ದೋಸೆ, ಫಿಶ್ ಕರಿ, ಓಕೆ, ಅಂಜಲ್ ಫಿಶ್, ಪಾಂಫ್ರೆಟ್ ಎಲ್ಲ ಸಿಗುತ್ತೆ. ಕ್ರ್ಯಾಬ್, ಪ್ರಾನ್ಸ್, ತಂದೂರಿ ಐಟಮ್ಸ್ ತುಂಬ ಮೋರ್ ದೆನ್ 500 ವೆರೈಟೀಸ್ ಇದೆ ನಮ್ಮ ರೆಸ್ಟೋರೆಂಟ್. ಸೊ ಬಟ್ ಮೇನ್ ನಿಮ್ದು ಬಂದು ಬಿರಿಯಾನಿ ಪ್ಲಸ್ ಜೊತೆಗೆ ಅಡಿಷನಲ್ ಆಗುತ್ತೆ. ಅದಲ್ಲದೆ ವೆಜ್ಜಲ್ಲೂ ತುಂಬ ಆಪ್ಷನ್ ಇದೆ. ಓಕೆ, ನೀವು ವೆಜ್ಜು ಕೂಡ ಟ್ರೈ ಮಾಡ್ಬೋದು. ವೆಜ್ ಎಲ್ಲ ನಮಗೆ ಸೂಟ್ ಆಗಲ್ಲ, ಏನಾದರೂ ಲೆಗ್ ಪೀಸ್ ಎಳಿಬೇಕು. ಓಕೆ, ಏನಿವೆ ಸರ್, ಈಗ ಫುಡ್ ಆರ್ಡರ್ ಮಾಡಿ ಟೇಸ್ಟ್ ಮಾಡ್ತೀವಿ. ಖಂಡಿತ ಸರ್. ಓಕೆ, ಈಗ ಫೈನಲ್ ಆಗಿ ನಮಗೆ ಫುಡ್ ಬಂದಿದೆ. ಇದು ಒಂದು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ. ಇದು ಬಂದು ರಾಜಾ ಚಿಕನ್ನು, ಅವ್ರದ್ದು ಸ್ಪೆಷಲ್ ಡಿಶ್ಶು. ಇದು ಬಂದು ಟಂಗಡಿ ಕೊತ್ತಂಬರಿ ಅಂತ, ಆ್ಯಂಡ್ ಇದು ಬಂದು ಕಾಲಿ ಮಿರ್ಚ್ ಚಿಕನ್ ಅಂತ. ಎನಿವೆ, ಈಗ ಸರ್ವ್ ಮಾಡ್ಕೊಳ್ಳೋಣ. ಸೊ ಫಸ್ಟು ಸ್ಟಾರ್ಟ್ ಮಾಡೋಣ ಸ್ಟಾರ್ಟರ್ಸಿಂದ. ತಿನ್ಬೇಕಾದ್ರೆ ಏನು ಹೇಳ್ತಾರೆ, ಆ ಪೆಪ್ಪರ್ ಫ್ಲೇವರ್ ಇದೆ. ಕರ್ಡೆಲ್ಲ ಹಾಕಿ ಆ ತಂದೂರು ಮಸಾಲೆ ಎಲ್ಲ ಮಿಕ್ಸ್ ಮಾಡಿದ್ದಾರೆ. ಸೊ ಇದನ್ನು ಸ್ವಲ್ಪ ಮಯೋನೀಸ್ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ ಅಂತೂ ಸೂಪರ್ ಸಾಫ್ಟ್, ಸೂಪರ್ ಜ್ಯೂಸಿ ಆಗಿದೆ. ಮೋಸ್ಟ್ಲಿ ಇದನ್ನು ಮೊಸರಾಕಿ ಮ್ಯಾರಿನೇಟ್ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಜ್ಯೂಸ್ ಇದೆ ಇದರಲ್ಲಿ. ಟ್ರೈ ಮಾಡೋಣ ಚಿಕನ್ ಬಿರಿಯಾನಿ. ಸೊ ಇಲ್ಲಿ ಬಂದು 1 ಲೆಗ್ ಪೀಸ್ ಹಾಕೊಂಡಿದ್ದೀನಿ, ಇನ್ನೊಂದು ಲೆಗ್ ಪೀಸ್ ಇದೆ, ಅದು ನಮ್ಮ ಕ್ಯಾಮ್ರಾಮ್ಯಾನ್ಗೆ. ಟಿಪಿಕಲಿ ದೊನ್ನೆ ಬಿರಿಯಾನಿ ಬಂದು ಏನು ಹೇಳ್ತಾರೆ, ಗ್ರೀನ್ ಮಸಾಲ ಇರುತ್ತೆ, ಬಟ್ ಇದರಲ್ಲಿ ಆ ಥರ ಏನಿಲ್ಲ, ನಾರ್ಮಲ್ ಮಸಾಲಾಸ್ ಇದೆ ಇದರಲ್ಲಿ. ಟು ದ ಫಸ್ಟ್ ಬೈಟ್. ನಾವು ಹೊರಗಡೆ ಯೂಶಲಿ ದೊನ್ನೆ ಬಿರಿಯಾನಿ ತಿಂತೀವಿ, ಆ ಟೇಸ್ಟ್ ಅಂತೂ ಇಲ್ಲವೇ ಇಲ್ಲ ಇದಕ್ಕೆ. ದಿಸ್ ಈಸ್ ಏನು ಹೇಳ್ತಾರೆ, ಕಂಪ್ಲೀಟ್ ಡಿಫ್ರೆಂಟ್ ಟೇಸ್ಟ್ ಇದು. ಸೊ ಇಲ್ಲಿ ಲೆಗ್ ಪೀಸ್ ಇದೆ, ಎಲ್ಲ ಫುಲ್ ಬಿಸಿ ಬಿರಿಯಾನಿ. ಲೆಗ್ ಪೀಸ್ ಚಿಕನ್ ಕೂಡ ಫುಲ್ ಸೂಪರ್ ಸಾಫ್ಟ್ ಆಗಿದೆ. ಬಾಯಿಗಿಟ್ಟು ಚಿಕನ್ ಫುಲ್ ಒಂಥರ ಮೆಲ್ಟ್ ಆಗುತ್ತೆ, ಅಷ್ಟು ಸಾಫ್ಟ್ ಇದೆ ಚಿಕನ್ನು. ಸ್ವಲ್ಪ ಗ್ರೇವಿ ಕೊಟ್ಟಿದ್ದಾರೆ.
ಆ್ಯಂಡ್ ಇದು ಬಂದು ಆ್ಯಕ್ಚುಲಿ ಚಿಕನ್ ಗ್ರೇವಿ. ಸೊ ಚಿಕನ್ ಗ್ರೇವಿ ಜೊತೆ ಚಿಕನ್ ಬಿರಿಯಾನಿ. ಚಿಕನ್ ಗ್ರೇವಿ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ಆಬ್ವಿಯಸ್ಲಿ ಆ ಗ್ರೇವಿದು ಫ್ಲೇವರೇ ಡಾಮಿನೇಟ್ ಮಾಡುತ್ತೆ. ಬೆಟರ್ ಟು ಈಟ್ ಚಿಕನ್ ಬಿರಿಯಾನಿ ಆ್ಯಸ್ ಇಟ್ ಈಸ್. ಆ್ಯಂಡ್ ಬೀಯಿಂಗ್ ಎ ಬಿರಿಯಾನಿ ಲವರ್, ಲೆಗ್ ಪೀಸ್ ಸಿಕ್ತು ಅಂತಂದರೆ ಏನು ಹೇಳ್ತಾರೆ, ಫುಲ್ ಖುಷಿ. ಅದರಲ್ಲಿ 2 ಲೆಗ್ ಪೀಸ್ ಇದೆ. ಬಾಯಿಗೆ ಒಂಚೂರು ಕಚ್ಚಿದ ತಕ್ಷಣ ಫುಲ್ ಲೆಗ್ ಪೀಸ್ ಹಾಗೆ ಬಂದುಬಿಡ್ತಾ ಇದೆ. ಇವರು ಬಂತು ಚಿಕನ್ನ ಬಿರಿಯಾನಿ ಜೊತೆನೇ ಕುಕ್ ಮಾಡೋದ್ರಿಂದ ಆ ಮೀಟ್ ಏನಿರುತ್ತೆ, ಆ ರಸ ಎಲ್ಲ ಎಳೆದು ಆ ಬಿರಿಯಾನಿಗಂತೂ ಅಲ್ಟಿಮೇಟ್ ಫ್ಲೇವರ್ ಆಗಿದೆ. ಸೊ ನೆಕ್ಸ್ಟ್ ಇದೆ ಇಲ್ಲಿ ತಂಗಡಿ ಕೊತ್ತಂಬರಿ. ಕೊತ್ತಂಬರಿ ಅಂತಂದರೆ ಫುಲ್ಲು ಗ್ರೀನ್ ಮಸಾಲ ಇದೆ. ಮೇಲ್ಗಡೆ ಸ್ವಲ್ಪ ಗೋಡಂಬಿ, ಜಿಂಜರ್, ಗಾರ್ಲಿಕ್ ಎಲ್ಲ ಕಾಣಿಸ್ತದೆ. ಏನೋ ಇದನ್ನು ಟ್ರೈ ಮಾಡೋಣ. ತಂಗಡಿ ಅಂದರೆ ಲೆಗ್ ಪೀಸ್ ಏನಿದೆ ಅದನ್ನು ತಂದೂರಿ ಮಾಡಿ ಈ ಕೊತ್ತಂಬರಿದು ಮಸಾಲಾಸ್ ಏನಿದೆ ಅದರಲ್ಲಿ ಫ್ರೈ ಮಾಡಿದ್ದಾರೆ. ಆ ಕ್ಯಾಶ್ಯೂನಟ್ ಫ್ಲೇವರು ಮತ್ತು ಕ್ರೀಮ್ ಫ್ಲೇವರೆಲ್ಲ ಸೂಪರಾಗಿ ಫೀಲ್ ಆಗುತ್ತೆ. ಆ್ಯಂಡ್ ಇದು ಅಷ್ಟೇ ಕೂಡ ಚಿಕನ್ನು ಸಾಫ್ಟಾಗಿದೆ, ಬಟ್ ಏನು ಹೇಳ್ತಾರೆ ಆ ಲಿಟಲ್ ಬಿಟ್ ಡ್ರೈ. ತಂದೂರಿ ಐಟಮ್ ಆಗಿರೋದ್ರಿಂದ ಸ್ವಲ್ಪ ಡ್ರೈ ಆಗಿದೆ, ಬಟ್ ನೆವರ್ದಲೆಸ್ ಟೇಸ್ಟ್ ಈಸ್ ಗುಡ್. ತುಂಬ ಸ್ಪೈಸಿ ಇಲ್ಲ, ನಾರ್ಮಲ್ ಆಗಿದೆ. ಬಟ್ ತಿನ್ಬೇಕಾದ್ರೆ ಜಾಸ್ತಿ ಅದೇನು ಹೇಳ್ತಾರೆ ಕ್ರೀಮು ಮತ್ತು ಆ ಘೀ ಸ್ಮೆಲ್ಲೇ ಜಾಸ್ತಿ ಇದೆ ಇದು. ಸೊ ಇದು ಬಂದು ಅವ್ರದ್ದು ಸಿಗ್ನೇಚರ್ ಡಿಶ್ಶು ರಾಜಾ ಚಿಕನ್ ಅಂತ. ಮೇಲ್ಗಡೆ ನೋಡಿ ಚಿಕ್ಕ ಚಿಕ್ಕ ಆಮ್ಲೆಟ್ಗಳಿದೆ. ಚಿಕನ್ಗೆ ಮೇಲ್ಗಡೆ ಡೀಪ್ ಫ್ರೈ ಮಾಡಿ ಮೇಲ್ಗಡೆ ಇನ್ನೊಂದು ಲೇಯರ್ ಕೋಟಿಂಗ್ ಇದೆ. ಅದ್ರ ಜೊತೆಗೆ ಮೊಟ್ಟೆ ಹಾಕಿ ಸ್ವಲ್ಪ ಮಸಾಲ ಹಾಕಿ ಹುರಿದಿದ್ರು. ಇದು ತಿನ್ಬೇಕಾದ್ರೆ ಈ ಫ್ಲೇವರ್ ಕೂಡ ಗೊತ್ತಾಗುತ್ತೆ. ತಿನ್ಬೇಕಾದ್ರೆ ಬಾಯಿ ಫುಲ್ ಬರಿಯಾಗೇನೋ ಗೀದು ಟೇಸ್ಟ್ ಮತ್ತು ಅರೋಮನೇ ಜಾಸ್ತಿ ಸಿಗುತ್ತೆ. ಆ್ಯಂಡ್ ಚಿಕನ್ ಅಂತೂ ಐ ಥಿಂಕ್ ಎಲ್ಲ ಇಲ್ಲಿ ಕೊಟ್ಟಿರೋ ಮೀಟ್ ಅಷ್ಟುದು ಚಿಕನ್ನು ಸೂಪರ್ ಸಾಫ್ಟ್ ಆಗಿದೆ. ಐ ಲೈಕ್ ದಟ್ ಒನ್. ಸೊ ನೆಕ್ಸ್ಟ್ ಟ್ರೈ ಮಾಡೋಣ ಮಟನ್ ಬಿರಿಯಾನಿ. ಚಿಕನ್ ಬಿರಿಯಾನಿಗೂ ಮಟನ್ ಬಿರಿಯಾನಿಗೂ ನೋಡೋಕ್ಕೆ ಸಿಮಿಲಾರಿಟಿ ಸೇಮ್ ಇದೆ. ಸೇಮ್ ಕಲರ್, ಹೋಪ್ಫುಲಿ ಸೇಮ್ ಟೇಸ್ಟ್ ಇರುತ್ತೆ ಅಂದ್ಕೊಳ್ತೀನಿ. ಬಿಕಾಸ್ ಚಿಕನ್ ಬಿರಿಯಾನಿ ಟೇಸ್ಟ್ ಸೂಪರ್ ಆಗಿದೆ. ಆಲ್ಮೋಸ್ಟ್ ಎರಡು ಸೇಮ್ ಇದ್ದರು, ತಿನ್ಬೇಕಾದ್ರೆ ಫ್ಲೇವರ್ ಡಿಫ್ರೆಂಟ್. ಇದು ಮಟನ್ ಪೀಸು ಎಷ್ಟು ಸಾಫ್ಟಾಗಿದೆ ಅಂತಂದರೆ ನಾನು ಆ್ಯಕ್ಚುಲಿ ಕನ್ಫ್ಯೂಸ್ ಆಗೋದು, ಎಲ್ಲರೂ ಚಿಕನ್ ಬಿರಿಯಾನಿ ಕೊಟ್ಟಿಟ್ಬಿಟ್ಟಿದ್ದಾರೆ ಅಂತ. ಬಟ್ ಮಟನ್ ಬಿರಿಯಾನಿ ನೋಡಿ, ಮೀಟ್ ಅಂತೂ ಸಿಕ್ಕಾಬಟ್ಟೆ ಸಾಫ್ಟ್ ಇದೆ. ಮಟನ್ದು ಮೀಟ್ ಫ್ಲೇವರ್ ಏನೋ ಜಾಸ್ತಿ ಹಿಡಿಸಿರುತ್ತೆ. ಆ್ಯಂಡ್ ಇಟ್ಸ್ ಕೈಂಡ್ ಆಫ್ ಏನು ಹೇಳ್ತಾರೆ ಗುಡ್ ವೇ. ಚಿಕನ್ ಬಿರಿಯಾನಿನಲ್ಲಿ 2 ದೊಡ್ಡ ಲೆಗ್ ಪೀಸ್ ಸಿಗುತ್ತೆ. ಮಟನ್ ಬಿರಿಯಾನಿನಲ್ಲಿ 3 ಸ್ಮಾಲ್ ಮೀಡಿಯಮ್ ಸೈಜ್ ಪೀಸ್ ಸಿಗುತ್ತೆ. ಐ ಲವ್ ದಿಸ್ ಮಟನ್ ಬಿರಿಯಾನಿ. ಯೂಶಲಿ ನನಗೆ ಮಟನ್ ಬಿರಿಯಾನಿ ಜಾಸ್ತಿ ಇಷ್ಟ ಆಗಲ್ಲ, ಬಟ್ ಇನ್ನೇನು ಹೇಳ್ತಾರೆ ಮೀಟ್ ಅಂತೂ ಲೈಕ್ ಸೂಪರ್ ಸಾಫ್ಟ್ ಆಗಿದೆ. ಸೊ ಊಟ ಮಾಡ್ತಾ ಅಡಿಷ್ನಲ್ ಒಂದು ಡಿಶ್ ಕಳಿಸಿದ್ದಾರೆ, ಚಿಕನ್ ಪೆಪ್ಪರ್ ವಿಂಗ್ಸ್ ಅಂತ. ಸೊ ಇದು ಬಂದು ಚಿಕನ್ ಪೆಪ್ಪರ್ ವಿಂಗ್ಸ್. ಫಸ್ಟಿಂಗ್ ಸಿಕ್ಕಾಪಟ್ಟೆ ಬಿಸಿ ಜೊತೆಗೆ ಪೆಪ್ಪರ್ದು ಖಾರ ಮತ್ತು ತಿನ್ಬೇಕಾದ್ರೆ ಫುಲ್ಲು ಕ್ಯಾಪ್ಸಿಕಮ್ ಫ್ಲೇವರ್ ಇದೆ. ಆ ಚಿಕನ್ಗೆ ಪೆಪ್ಪರ್ ಮಸಾಲ ಮತ್ತು ಏನು ಹೇಳ್ತಾರೆ ಆ ಕ್ಯಾಪ್ಸಿಕಮ್ಮು ಕರ್ಬೇವಿನ ಸೊಪ್ಪೆಲ್ಲ ಫುಲ್ ಫ್ಲೇವರ್ ಮಿಕ್ಸ್ ಆಗಿ ಒಂಥರ ಏನೋ ಸ್ಮೋಕಿನೆಸ್ ಇದೆ. ಇಟ್ಸ್ ಕ್ವೈಟ್ ಗುಡ್. ತುಂಬ ಡೀಪಾಗಿ ಮಸಾಲೆ ಇಳಿದಿಲ್ಲ, ಆ ಒಳಗಡೆ ಎಲ್ಲ ಮಸಾಲೆ ತುಂಬ ಕಡಿಮೆ ಇಳ್ತಿದೆ. ಬಟ್ ಔಟರ್ ಫುಲ್ ಒಂಥರ ಸೂಪರ್ ಟೇಸ್ಟಿ. ಇದು ದೊನ್ನೆ ಬಿರಿಯಾನಿ ಸೆಂಟರ್ ಮತ್ತು ಶ್ರೀ ಚಾಮುಂಡೇಶ್ವರಿ ದೊನ್ನೆ ಬಿರಿಯಾನಿ ಎರಡರದ್ದು ಅಡ್ರೆಸ್ಸು ಮತ್ತು ಮ್ಯಾಪ್ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ.
ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಎನಿವೇ ನಾನು ನಿಮಗೆ ಸಿಗ್ತೀನಿ ಹೊಸ ವೀಡಿಯೋದಲ್ಲಿ ಹೊಸ ಫುಡ್ ಜೊತೆ. ಅಂಟಿಲ್ ದೆನ್ ಸೈನಿಂಗ್ ಔಟ್ ಯುವರ್ ಈಟಿಂಗ್ ಪ್ಯಾಂಡಾ, ದಟ್ ಈಸ್ ರೋಷನ್ ಪಿಂಟೋ. ಬಾಯ್ ಬಾಯ್.